ಸಾವಿರಡಿಯಿಂದ ಬಿದ್ದರೂ ಸದ್ದು ಮಾಡದ ಸಾಸಿವೆ ಬಾಣಲಿಗೆ ಬಿದ್ದಾಗ ಹೇಗೆ ಸಿಡಿಯುತ್ತದೆ, ಹಾಗೆ ಮನುಷ್ಯನು ಕೂಡ ಅವಮಾನಗಳು ಹೆಚ್ಚಾದಾಗ ಸಿಡಿಯಲೇಬೇಕಾಗ್ತದೆ. ಅತ್ತು ಬಿಡು ಸಮಾಧಾನವಾಗುವಂತೆ, ಮರೆತು ಬಿಡು ಅಪ್ಪಿ ತಪ್ಪಿಯು ಮತ್ತೆ ನೆನಪಾಗದಂತೆ. ನನಗೆ ಯಾರೂ ಇಲ್ಲ ಅಂತ ಚಿಂತಿಸೋದಕ್ಕಿಂತ ನನಗೆ ಯಾರು ಬೇಕಾಗಿಲ್ಲ ಅಂತ ಬದುಕುವುದೇ ಲೇಸು. ಈ ಪ್ರಪಂಚದಲ್ಲಿ ಎಲ್ಲಾ ವಸ್ತುಗಳ ಬೆಲೆ ಹೆಚ್ಚುತ್ತಿದೆ, ಆದ್ರೆ ಬೆಂಕಿ ಪಟ್ಟಣದ ಬೆಲೆ ಇವತ್ತಿಗೂ 1 ರೂಪಾಯಿ ಮಾತ್ರ ಇದೆ. ಇದರರ್ಥ ಬೆಂಕಿ ಇಡುವವರ ಬೆಲೆ ಯಾವತ್ತೂ ಹೆಚ್ಚಾಗುವುದಿಲ್ಲ. ಕೆಲವು ಜನ ನಿಮ್ಮನ್ನ ನೋಯಿಸಿ ನಿಮ್ಮಿಂದಲೇ ತಮಗೆ ನೋವಾದಂತೆ ನಟಿಸ್ತಾರೆ. ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಎನ್ನೋ ಜಾಗವಿದೆ, ಸೋತವನಿಗೂ ಕೂಡ ಇಂಥವನ ಜೊತೆ ಸೆಣಸಾಡಿ ಸೋತ ಅನ್ನೋ ಜಾಗ ಇದೆ. ಆದ್ರೆ ನಿಂತ್ಕೊಂಡು ನೋಡೋರ್ಗೆ ಆಡ್ಕೊಂಡು ನಗೋರ್ಗೆ ಚರಿತ್ರೆಯಲ್ಲಿ ಎಲ್ಲೂ ಜಾಗವಿಲ್ಲ. ಸಂಪತ್ತು ಉಳ್ಳವನು ಶ್ರೀಮಂತನಲ್ಲ, ಸಂತಸ ಉಳ್ಳವನೇ ನಿಜವಾದ ಶ್ರೀಮಂತ. ನಿನ್ನನ್ನ ಯಾರು ಮುದ್ದಿಸುವುದಿಲ್ಲ ಅಂತ ಗುಲಾಬಿ ಹೂವು ಚೆಂಡು ಹೂವಿನ ಕಾಲೆಳೆಯುತ್ತಿತ್ತು. ಗುಲಾಬಿ ಕೀಳಲು ಬಂದ ಮಗು ಕೈಗೆ ಮುಳ್ಳು ಚುಚ್ಚಿ ಅಳುತ್ತಿತ್ತು. ನಾನು ಯಾರನ್ನೂ ನೋಯಿಸುವುದಿಲ್ಲ ಎಂದು ಚೆಂಡು ಹೂವು ನಸುನಕ್ಕಿತು. ಕೈ ಬೆರಳ ಹೊಡೆತಕ್ಕಿಂತ ನರವಿಲ್ಲದ ನಾಲಿಗೆಯ ಮಾತಿನ ಹೊಡೆತವೇ ಜಾಸ್ತಿ ನೋವನ್ನು ಕೊಡ್ತದೆ. ಬದುಕಿನಲ್ಲಿ ಯಾರನ್ನಾದರೂ ಕ್ಷಮಿಸಿ, ಆದರೆ ನಿಮ್ಮ ಭಾವನೆಗಳೊಂದಿಗೆ ಆಟ ಆಡಿ ಮೋಸ ಮಾಡಿದವರನ್ನ ಎಂದಿಗೂ ಕ್ಷಮಿಸಬೇಡಿ. ವರದಕ್ಷಿಣೆ ತೆಗೆದು ಮದುವೆ ಆದವನು ಎಷ್ಟೇ ದೊಡ್ಡ ಶ್ರೀಮಂತನಾದರೂ ಹೆಣ್ಣು ಹೆತ್ತ ತಂದೆ ತಾಯಿಯ ಮುಂದೆ ಅವನೊಬ್ಬ ಭಿಕ್ಷುಕ. ಒಂದಿನ ಒಂದು ಬಾಳೆ ಎಲೆ ಹೇಳುತ್ತಂತೆ, ಬಳಸಿ ಬಿಸಾಡುವ ಎಲೆಯಾಗುವುದಕ್ಕೆ ನನಗೆ ಬೇಸರವಿಲ್ಲ, ನೀವು ಉಣ್ಣುವಷ್ಟು ಹೊತ್ತು ನಿಮ್ಮ ಅನ್ನ ಮಣ್ಣಾಗದಂತೆ ಕಾದುವುದಕ್ಕೆ ನನಗೆ ತೃಪ್ತಿ ಇದೆ ಅಂತ. ವಾವ್, ಎಂತಹ ಮಾತು ನೋಡಿ. ಒತ್ತಡದ ನಡುವೆಯೂ ಆತ್ಮೀಯರಿಗಾಗಿ ಸಮಯ ಕೊಡಿ, ಇಲ್ಲವಾದ್ರೆ ನೀವು ಬಿಡುವಾದಾಗ ಮಾತನಾಡಲು ಆತ್ಮೀಯರೇ ಇರುವುದಿಲ್ಲ. ಆಸೆಗಳು ಬೆಟ್ಟದಷ್ಟಿದ್ದರೂ ಆಸೆಗಳೇ ಇಲ್ಲದಿದ್ದ ಹಾಗೆ ಬದುಕಲೇಬೇಕು. ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನ ಕಾಪಾಡಿಕೊಳ್ಳಿ. ಕೆಲವೊಮ್ಮೆ ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಮುಖ್ಯ ಆಗುತ್ತೆ. ನನ್ನಲ್ಲೂ ನೋವುಗಳಿವೆ, ಅಂದ್ರೆ ಯಾರೂ ನಂಬಲ್ಲ, ಯಾಕಂದ್ರೆ ನನಗೆ ಆ ದೇವರು ಕೊಟ್ಟಿರೋ ವರನೇ ಈ ಸುಂದರವಾದ ನಗುಮುಖ. ತಿರಸ್ಕಾರಗಳೇ ನಮ್ಮನ್ನ ಹೆಚ್ಚು ಬಲಿಷ್ಠರನ್ನಾಗಿ ಮಾಡೋದು. ಸಜ್ಜನ ಬಂಧುಗಳೇ, ಇದು ಇಂದಿನ ಸಂಚಿಕೆ ಅಂತ ಹೇಳ್ತಾ ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿಯಾಗ್ತೇನೆ. ನಿಮ್ಮೆಲ್ಲರ ಮನಸ್ಸು ಪ್ರಶಾಂತವಾಗಿರಲಿ ಅನ್ನೋದು ಈ ವಾಹಿನಿಯ ಉದ್ದೇಶ.